ಹಾಯ್, ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಒಂದ್ಸಲ ಯೋಚನೆ ಮಾಡಿ ನೋಡಿ, ನೀವು ಐಫೋನ್ 15ನ ಬರೀ 35,000 ರೂಪಾಯಿಗೆ ಪರ್ಚೇಸ್ ಮಾಡಂಗಿದ್ದಿದ್ರೆ ಹೆಂಗಿರ್ತಿತ್ತು ಅಂತ. ಆ್ಯಕ್ಚುಲಿ ನೀವು ನಂಬಲೇಬೇಕು, ಆಪಲ್ನವರಿಗೆ ಈ ಬೇಸ್ ವೇರಿಯಂಟ್ ಐಫೋನ್ 15ನ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಬರೀ 35,000ನೇ ಆಗೋದು. ಕೆಲವೊಂದು ಕಂಪ್ನಿಗಳು ಈ ಐಫೋನ್ಗಳನ್ನು ಟೇರ್ ಡೌನ್ ಮಾಡಿ ಎಲ್ಲ ಓಪನ್ ಮಾಡಿ ಅದರಲ್ಲಿರುವಂಥ ಕಾಂಪೋನೆಂಟ್ಗಳಿಗೆ ವ್ಯಾಲ್ಯೂ ಆಗ್ತಾರೆ. ಓಕೆ, ಈ ಒಂದು ಕಾಂಪೋನೆಂಟಿಗೆ ಇಷ್ಟು ರೂಪಾಯಿ ಆಗುತ್ತೆ. ಸೊ ಹಾಗಾದರೆ ಆಪಲ್ನವರಿಗೆ ಈ ಐಫೋನ್ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಆ್ಯಕ್ಚುಲಿ ಎಷ್ಟು ದುಡ್ಡು ತಗಲುತ್ತೆ, ಎಷ್ಟು ರೂಪಾಯಿ ಆಗುತ್ತೆ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಹೌದು, ನಮ್ಮ ಭಾರತದಲ್ಲಿ 80,000 ರೂಪಾಯಿಗೆ ಸೇಲ್ ಆಗುವಂಥ ಐಫೋನ್ 15ನ ಆಪಲ್ನವರು ಬರೀ 35,000 ರೂಪಾಯಿಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅಂದರೆ ಡಬ್ಬಲ್ಗಿಂತ ಜಾಸ್ತಿ ದುಡ್ಡಿಗೆ ಸೇಲ್ ಮಾಡ್ತಾರೆ. ಒಂದು ಸಲ ಯೋಚನೆ ಮಾಡಿ ನೋಡಿ, ನಮ್ಮ ದೇಶದಲ್ಲಿ ಐಫೋನ್ 15ಗೆ 80,000, ಐಫೋನ್ 15 ಪ್ರೋ ಮ್ಯಾಕ್ಸಿಗೆ 1,60,000. ಅಂದರೆ ಡಬ್ಬಲ್ ದುಡ್ಡು, ಐಫೋನ್ 15ಗಿಂತ ಡಬ್ಬಲ್ ರೇಟಿಗೆ 15 ಪ್ರೋ ಮ್ಯಾಕ್ಸನ್ನು ಸೇಲ್ ಮಾಡ್ತಾರೆ. ಹಾಗಾದರೆ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಐಫೋನ್ 15ಗಿಂತ ಡಬ್ಬಲ್ ರೇಟ್ ಆಗಿರ್ಬೋದು. ಅಂದರೆ ಐಫೋನ್ 15ಗೆ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಆಪಲ್ನವ್ರಿಗೆ 35,000 ಆಗುತ್ತೆ. 70,000 ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಆಗಿರ್ಬೋದು. ಹಂಗಾದ್ರೆ ಪ್ರೋ ಮ್ಯಾಕ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಅಲ್ಲ, ಬರೀ 10,000 ಜಾಸ್ತಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಲಿಟ್ರಲಿ ಐಫೋನ್ 15ಗಿಂತ 10,000 ರೂಪಾಯಿ ಜಾಸ್ತಿ ಕಾಸ್ಟ್ ಆಗುತ್ತೆ ಆಪಲ್ನವ್ರಿಗೆ ಪ್ರೋ ಮ್ಯಾಕ್ಸನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. ಬರೀ 46,000 ಚಿಲ್ಲರೆ ಆಯಿತಾ. ಬಟ್ ಸೇಲ್ ಮಾಡ್ತಾ ಇರೋದು ಐಫೋನ್ 15ಗಿಂತ ಡಬ್ಬಲ್ ದುಡ್ಡಿಗೆ. ಲೆಕ್ಕ ಕೊಡಿ ಆಯಿತಾ. 1,60,000 ಎಲ್ಲಿದೆ, 46,000 ಎಲ್ಲಿದೆ. ಹೌದು, ಟ್ಯಾಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿಲ್ಲ. ಟ್ಯಾಕ್ಸ್ 18% ಬರುತ್ತೆ ನಮ್ಮ ದೇಶದಲ್ಲಿ. ಅಮೆರಿಕಾದಲ್ಲಿ ಬರೀ 7-8% ಬರ್ಬೋದು ಅಷ್ಟೇ ಆಯಿತಾ. ನೆಗ್ಲಿಜಿಬಲ್ ಟ್ಯಾಕ್ಸು ಅಮೆರಿಕಾದಲ್ಲಿ. ಬಟ್ ಸ್ಟಿಲ್ ಸೇಲ್ ಮಾಡ್ತಾ ಇರೋದಂತೂ ಹೆವಿ ಅಂದರೆ ಹೆವಿ ಜಾಸ್ತಿ ದುಡ್ಡಿಗೆ ಸೇಲ್ ಮಾಡ್ತಾರೆ. ಅದೇ ಐಫೋನ್ 15 ಪ್ಲಸ್ಸಿಗೆ 36,750 ರೂಪಾಯಿ ಆಗುತ್ತೆ. ಸೇಲ್ ಮಾಡ್ತಿರೋದು 90,000. ನಂತರ ಐಫೋನ್ 15 ಪ್ರೋಗೆ 43,484 ರೂಪಾಯಿ ಆಗುತ್ತೆ. ಸೇಲ್ ಮಾಡ್ತಿರೋದು 1,35,000. ಟ್ಯಾಕ್ಸ್ 18% ಆ್ಯಡ್ ಮಾಡಿದ್ರೂ ಕೂಡ ಡಬ್ಬಲ್ಗಿಂತ ಜಾಸ್ತಿ ದುಡ್ಡಿಗೆ ಸೇಲ್ ಮಾಡ್ತಾರೆ. ಆಬ್ವಿಯಸ್ಲಿ ಆಪಲ್ನವ್ರು ದುಡ್ಡು ಮಾಡ್ತಿರೋದು ಇನ್ನಂಗೆ ಹೇಳಿ. ಅಷ್ಟಿಲ್ಲದೇ ಜಗತ್ತಿನ ಮೋಸ್ಟ್ ವ್ಯಾಲ್ಯೂಬಲ್, ಮೋಸ್ಟ್ ಪ್ರಾಫಿಟಬಲ್, ಒನ್ ಆಫ್ ದ ಮೋಸ್ಟ್ ಪ್ರಾಫಿಟಬಲ್ ಕಂಪ್ನಿ ಆಗೋದಕ್ಕೆ ಸಾಧ್ಯ ಇಲ್ಲ ಆಯಿತಾ. ಅಷ್ಟು ದುಡ್ಡನ್ನು ಆಪಲ್ನವ್ರು ಬರೀ ಐಫೋನಿಂದನೇ ಮಾಡ್ತಾ ಇದ್ದಾರೆ. ಕಂಪ್ನಿಯ ಓವರಾಲ್ ರೆವಿನ್ಯೂನಲ್ಲಿ ಅರ್ಧಕ್ಕಿಂತ ಜಾಸ್ತಿ ದುಡ್ಡು ಈ ಐಫೋನ್ಗಳಿಂದನೇ ಬರುತ್ತೆ ಆಯಿತಾ. ಅಷ್ಟು ಜನ ಐಫೋನ್ನ ತಗೋತಾರೆ, ಅಷ್ಟು ಪ್ರಾಫಿಟನ್ನು ಈ ಐಫೋನಿಂದ ಮಾಡ್ತಾರೆ. ಈ ಒಂದು ಸ್ಟ್ಯಾಟಿಸ್ಟಿಕ್ಸನ್ನು ನೋಡ್ದಂಗೆ ಆಪಲ್ನವರು ಐಫೋನ್ 15ನಲ್ಲಿ ಅಷ್ಟೊಂದು ಪ್ರಾಫಿಟನ್ನು ಮಾಡಲ್ಲ. ಐಫೋನ್ 15 ಪ್ರೋ ಮತ್ತು 15 ಪ್ರೋ ಮ್ಯಾಕ್ಸಲ್ಲಿ ಹೆವಿ ಜಾಸ್ತಿ ಪ್ರಾಫಿಟನ್ನು ಮಾಡ್ತಾರೆ. ಪ್ರಾಫಿಟ್ ಮಾರ್ಜಿನ್ ಇರೋದೇ ಈ 15 ಪ್ರೋ ಮತ್ತು ಪ್ರೋ ಮ್ಯಾಕ್ಸಲ್ಲಿ. ಈ 15 ಪ್ಲಸ್ಸಲ್ಲಿ ಅಷ್ಟೊಂದು ಮಾರ್ಜಿನ್ನ ಇವ್ರು ಇಟ್ಟಿಲ್ಲ ಆಯಿತಾ. ಸೊ ಹಾಗೇನೆ ನೋಡೋದಕ್ಕೆ ಹೋದರೆ ಪ್ರತಿ ವರ್ಷ ಈ ಸೇಲ್ ಟೈಮಲ್ಲಿ ಈ ಬೇಸ್ ಮಾಡೆಲ್ನಲ್ಲಿ ಅಂದರೆ ಐಫೋನ್ 13, 12, 14, 15 ಇದರಲ್ಲಿ ಹೆವಿ ಜಾಸ್ತಿ ಒಂದು ಡಿಸ್ಕೌಂಟ್ ಕೊಡ್ತಾರೆ ಹೊರತು ಈ ಪ್ರೋ ಮತ್ತು ಪ್ರೋ ಮ್ಯಾಕ್ಸ್ ವೇರಿಯಂಟ್ಗಳಲ್ಲಿ ಯಾವುದೂ ಮಾರ್ಜಿನ್ ಇರೋಲ್ಲ. ಮತ್ತು ಪ್ರತಿ ವರ್ಷ ಒಂದು ಹೊಸ ಫೋನ್ ಲಾಂಚ್ ಆದಾಗ ಈ ಪ್ರೋ ಸೀರೀಸನ್ನು ಡಿಸ್ಕಂಟಿನ್ಯೂ ಮಾಡಿಬಿಡ್ತಾರೆ. ಈ ನಾರ್ಮಲ್ ಬೇಸ್ ವೇರಿಯಂಟನ್ನು ಉಳಿಸ್ಕೋತಾರೆ, ಈ ಪ್ರೋ ಮ್ಯಾಕ್ಸನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ ಆಯಿತಾ. ಏನಕ್ಕೆ ಅಂತ ಅಂದರೆ ಅವ್ರಿಗೆ ಪ್ರಾಫಿಟ್ ಇರೋದೇ ಅದು. ಸೊ ಹೊಸದು ಬಂದಾಗ ಹೊಸದು ತಗೋಬೇಕಲ್ಲ ಜನ. ಈಗ ಹೆಂಗೆ ನೋಡಿ, ನಮ್ಮ ದೇಶದಲ್ಲಿ ಹೆಂಗೆ ಅಂತ ಅಂದರೆ, ಈ ವರ್ಷ ಐಫೋನ್ 15 ಲಾಂಚ್ ಆಯಿತು ಅಂದರೆ ಎಲ್ಲರೂ ಐಫೋನ್ 13, 14ನ ತೊಗೋತಾ ಇರ್ತಾರೆ. ಅಂತ ಮೇಜರ್ ಡಿಫ್ರೆನ್ಸ್ ಇರಲ್ಲ, ಕಾಸ್ಟ್ ಹೆವಿ ಕಡಿಮೆಗೆ ಸಿಗುತ್ತೆ. ಈ ಒಂದು ರೀಸನ್ಗೆ. ಮತ್ತು ಇನ್ನೊಂದು ವಿಷಯ ಕನ್ಸಿಡರ್ ಮಾಡಬೇಕಾಗಿರೋದು ಏನಪ್ಪ ಅಂತ ಅಂದರೆ, ಅಮೆರಿಕನ್ ಪ್ರೈಸು ಮತ್ತು ನಮ್ಮ ದೇಶದ ಪ್ರೈಸು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ಅಂದರೆ, ನಾನು ಇದ್ರ ಬಗ್ಗೆ ಈಗ ಸ್ವಲ್ಪ ದಿನದಲ್ಲಿ ವಿಡಿಯೋ ಕೂಡ ಮಾಡಿದ್ದೆ. ಈ ಪ್ರೋ ಮ್ಯಾಕ್ಸಿಂದು ಎಷ್ಟು ಪ್ರೈಸ್ ಡಿಫ್ರೆನ್ಸ್ ಇದೆ ಅಮೆರಿಕನ್ ಪ್ರೈಸ್ಗೆ ಇಂಡಿಯನ್ ಪ್ರೈಸ್ಗೆ ಅಂದರೆ, ನನ್ನ ಹತ್ತತ್ರ 55,000-60,000 ರೂಪಾಯಿ ಪ್ರೈಸ್ ಡಿಫ್ರೆನ್ಸ್ ಇದೆ. ಅಮೆರಿಕಾದಲ್ಲಿ ಈ ಪ್ರೋ ಮ್ಯಾಕ್ಸಿಗೆ 1,00,000 ರೂಪಾಯಿ, ಕ್ಲೋಸ್ ಟು 1,00,000 ಆದರೆ ಅದೇ ಫೋನ್ ನಮ್ಮ ದೇಶದಲ್ಲಿ 1,60,000. ಏನಕ್ಕೆ ಅಂದರೆ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಜಾಸ್ತಿ ಇದೆ. ಹೌದು ಆಯಿತಾ, 18% ಟ್ಯಾಕ್ಸ್ ಇದೆ. ಆ ಟ್ಯಾಕ್ಸನ್ನು ಬಿಟ್ಟರೂ ಕೂಡ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ಕೊಳ್ಳಿ ಆಯಿತಾ. ಏನಕ್ಕೆ ಹಂಗೆ ಮಾಡ್ತಾರೆ ಆಪಲ್ನವರು ಅಂತ ದೇವ್ರನೇ ಗೊತ್ತಿಲ್ಲ. ಹೆವಿ ಅಂದರೆ ಹೆವಿ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ. ಬಟ್ ಸ್ಟಿಲ್ ಜನ ನಮ್ಮ ದೇಶದಲ್ಲಿ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿದ್ರೂ ಕೂಡ ತೊಗೋತಾರೆ. ನಾನು ಪ್ರತಿ ಸಲ ಹೇಳ್ತೀನಿ, ಈ ಐಫೋನ್ ಪ್ರೋ ಮ್ಯಾಕ್ಸನ್ನು ನಮ್ಮ ದೇಶದಲ್ಲಿ ಪರ್ಚೇಸ್ ಮಾಡುವಂಥದ್ದು ವರ್ತಲ್ಲ. ಅಷ್ಟೊಂದು ಕೊಟ್ಟು ತೊಗೊಳ್ಳೋದು ವೇಸ್ಟು ಅಂತೀನಿ ಆಯಿತಾ. ಐಫೋನ್ ಆಗಿದ್ರೂ ಕೂಡ ಅಷ್ಟೊಂದು ಓವರ್ ಪ್ರೈಸ್ಡ್ ಅದು. ಅಮೆರಿಕಾ ಅಂತ ದೇಶದಲ್ಲಿ ತೊಗೊಂಡ್ರೆ ವರ್ತು ಆಯಿತಾ, ಕಡಿಮೆಗೆ ಸಿಗ್ಬಿಡುತ್ತೆ. ನಮ್ಮ ದೇಶದಲ್ಲಿ ತೊಗೊಳ್ಳುವಂಥದ್ದು ಟೋಟಲಿ ವೇಸ್ಟು, ಅಟ್ಟರ್ ವೇಸ್ಟು, ಓವರ್ ಪ್ರೈಸ್ ಆಗಿಬಿಡುತ್ತೆ ಆಯಿತಾ. ಬಟ್ ಸ್ಟಿಲ್ ಜನ ತೊಗೋತಾರೆ.
ಅದರಲ್ಲೂ ಕೂಡ ನೀವು ನಂಬಲ್ಲ, ನಮ್ಮ ದೇಶದಲ್ಲಿ 70%ಗಿಂತ ಹೆಚ್ಚು ಜನ ಐಫೋನೇನು ತೊಗೋತಾರೆ, ಎಲ್ಲ EMIಲೇ ತೊಗೊಳ್ಳೋದು. ಪ್ರತಿಯೊಬ್ಬರು EMIಲೇ ತೊಗೊಳ್ಳೋದು. ಸ್ಯಾಲ್ರಿ 40-50 ಸಾವಿರ ಇರುತ್ತೆ. ನಂಗೆ ಅನ್ನಿಸ್ತಂಗೆ ನಿಮ್ದು ಏನು ಸ್ಯಾಲ್ರಿ ಇದೆ, ಮಂತ್ಲಿ ಸ್ಯಾಲ್ರಿ ಇದೆ, ಅದಕ್ಕಿಂತ ಜಾಸ್ತಿ ನೀವು ಒಂದು ಫೋನ್ ತೊಗೊಳ್ಳುವಂಥದ್ದು ವರ್ತ್ ಅಲ್ಲ. ನಿಮ್ಗೊಂದು 40-50 ಸಾವಿರ ಸ್ಯಾಲ್ರಿ ಬರ್ತಾಯಿದೆ ಅಂತಂದರೆ ಅದೇ ದುಡ್ಡಿನ ಒಂದು 40,000-50 ಸಾವಿರ ರೂಪಾಯಿ ಫೋನ್ ಮ್ಯಾಕ್ಸಿಮಮ್ ನೀವು ಹಾಕಿ, ಅದಕ್ಕಿಂತ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ ಆಯಿತಾ. ಎಷ್ಟೋ ಜನ ನಿಮ್ಮದು 3-4-5 ತಿಂಗಳು ಸ್ಯಾಲ್ರಿನೆಲ್ಲ ಒಂದೇ ಸಲ EMIಲಿ ತೊಗೊಂಡು ಫೋನ್ನ ಪರ್ಚೇಸ್ ಮಾಡೋದಕ್ಕೆ ಹೋಗ್ಬೇಡಿ. ಇದೊಂಥರ ಡಿಪ್ರಿಷಿಯೇಟಿಂಗ್ ಅಸೆಟ್ ಆಯಿತಾ. ಅಂದರೆ ನೀವು ತೊಗೊಂಡ್ಮೇಲೆ ಆ ಒಂದು ವಸ್ತುವಿನ ಬೆಲೆ ಕಡಿಮೆ ಆಗ್ತಾನೇ ಬರುತ್ತೆ. ಇವತ್ತು ತೊಗೊಂಡು ನಾಳೆ ಮಾಡ್ತೀರಾ ಅಂದರೂ ಕೂಡ ನಿಮಗೆ ಹೆವಿ ಅಂದರೆ ಹೆವಿ ಕಡಿಮೆ ಕೇಳ್ತಾರೆ. ಸೊ ಆ ರೀತಿ ಇನ್ನೊಂದು 2 ವರ್ಷ ಬಿಟ್ಟು ಹೋದರೆ ವ್ಯಾಲ್ಯೂನೇ ಇರಲ್ಲ, ಯಾರು ಕೇಳೋರೇ ಇರಲ್ಲ, ಅದನ್ನು ಆ ರೀತಿ ಆಗಿಬಿಡುತ್ತೆ. ಸೊ ದಯವಿಟ್ಟು ನಿಮ್ಮ ಏನು ಲಿಮಿಟ್ ಇದೆ, ನಿಮ್ಮದು ಸಾಮರ್ಥ್ಯ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ದುಡ್ಡು ಹಾಕ್ಬಿಟ್ಟು ಯಾವುದೇ ಫೋನ್ ತೊಗೊಳಕ್ಕೆ ಹೋಗ್ಬೇಡಿ. ಅದು ಐಫೋನ್ ಆದರೂ ಅಷ್ಟೇ, ಯಾವುದೋ ಸ್ಯಾಮ್ಸಂಗಿನ ಫ್ಲ್ಯಾಗ್ಶಿಪ್ ಫೋನ್ ಆದರೂ ಅಷ್ಟೇ. ಸೊ ಇದಿಷ್ಟು ನನ್ನ ಅಭಿಪ್ರಾಯ. ಆಪಲ್ನವ್ರು ಯಾಕೆ ಇಷ್ಟೊಂದು ಜಾಸ್ತಿ ನಮ್ಮ ದೇಶದಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಎಷ್ಟು ಕಡಿಮೆ ಬೀಳುತ್ತೆ ನೋಡಿ ಆಯಿತಾ. ಟ್ಯಾಕ್ಸನ್ನು ಬಿಟ್ಟು ಹೇಳಿದ್ದೀನಿ ಆಯಿತಾ, ಟ್ಯಾಕ್ಸಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಆಗ್ಬೋದೇನೋ. ಸೊ ಆ ರೀತಿ ಐ ಹೋಪ್ ನಿಮಗೆ ಈ ವಿಡಿಯೋದಲ್ಲಿ ಕೆಲವೊಂದು ಹೊಸ ವಿಷಯ ತಿಳ್ಕೊಂಡಿದ್ದೀರಾ, ಗೊತ್ತಾಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.